2017 ಕ್ವೆಶ್ಚನ್ ಪೇಪರ್ ಓಕೆನಾ 14 ಮಾರ್ಕ್ಸ್ ಕೇಳಿದಾನೆ ಕ್ಲೀನ್ ಆಗಿ ನೋಡ್ಕೊಳ್ಳಿ ಈಜಿ ಆಗಿದೆ गाइस नोडी क्वेश्चन 2017 सी लिमिटेड इज अ कंपनी इन विच पब्लिक आर सब्सटैंशियली इंटरेस्टेड इट शोड अ नेट प्रॉफिट ऑफ 7,50,000 रुपीस ड्यूरिंग 15-16 स्क्रूटनी ऑफ द अकाउंट्स रिवील्ड द फॉलोइंग डेबिट टू प्रॉफिट एंड लॉस अकाउंट सी फर्स्ट नमगे नार्मल टैक्स प्रोविजनल केळिदाना अथवा मैट 115 जेबी नल केळिदाना अंत तिळ्कोबेकु अंत लास्ट पैराग्राफ नोडी डेबिट टू प्रॉफिट एंड लॉस अकाउंट अंत फोर पॉइंट अदर डोनेशन पेड टू अप्रूव्ड पब्लिक चैरिटेबल ट्रस्ट प्रोविजन फॉर इनकम टैक्स प्लान फैमिली प्लानिंग एक्सपेंसेस कैपिटल एक्सपेंडिचर ऑन फैमिली प्लानिंग क्रेडिट टू प्रॉफिट एंड लॉस अकाउंट अलग ऐटमें बैड डेट्स अलाउड अर्लियर रिकवर्ड ड्यूरिंग द प्रीवियस इयर इंटरेस्ट ऑन बैंक डिपॉजिट्स लॉन्ग टर्म कैपिटल गेन डिविडेंड फ्रॉम इंडियन कंपनी There was an unabsorbed depreciation of 35,000 and B unabsorbed capital loss of 40,000 brought forward from the earlier assessment year. Compute total income and tax liability of the company for the assessment year 2016-17. Yelli 16-17 ide assessment year nandu 19-20 anta maadkoli. Yelli previous year 15-16 anta ide allella 18-19 maadkoli. फर्स्ट क्यालक्युलेट 115 जेबी बेलिए नार्मल टैक्स प्रोविजन ये एज पर् द इनकम टैक्स एक्ट प्रकार ओके नार्मल टैक्स प्रोविजन प्रकार फर्स्ट स्टेप इंट्रोडक्शन क्लास कंप्यूटेशन ऑफ टैक्सेबल इनकम फ्रॉम बिजनेस ऑफ सी लिमिटेड करेक्ट सी कंपनी फर्स्ट नेट प्रॉफिट 7,50,000 फर्स्ट पैराग्राफ तक नो फर्स्ट पैराग्राफ आदमे नमें ईटम्स ऐड ईटम्स लेस सर एग्जामिनेशन इष्ट प्रोसीजर बरी आवश्यकता बरी इला फर्स्ट नॉन बिजनेस एक्सपेंसेस विच इज ऑलरेडी डेबिटेड टू प्रॉफिट एंड लॉस अकाउंट प्रॉफिट एंड लॉस अकाउंट अल्लि एक्सपेंसेस डेबिट मीवा ऑलरेडी अवेल बिजनेस बिजनेस अभी बिजनेस अल अंतवे तक सो ऑलरेडी ना इनकम टैक्स इनकम फ्रॉम बिजनेस चैप्टर कल्तिदीवल सेम अदे सो डोनेशन ना नॉन बिजनेस अंतर प्रोविजन फॉर इनकम टैक्स अंतर नॉन बिजनेस मत प्रोविजन फैमिली प्लानिंग एक्सपेंसेस अंतर नो खंडित सेक्शन 31 प्रकार ओकेना फैमिली प्लानिंग एक्सपेंडिचर रेग्युलर आगे खर्च माता बिजनेस सो इत कॉर्पोरेट एंटिटी अंदर कंपनी को सो अदर इन बिजनेस एक्सपेंसेस अंतुटी या तक बरी नॉन बिजनेस एक्सपेंसेस यावदे बिजनेस एक्सपेंसेस तक हौदा यू बिजनेस संबंध पट्टा एक्सपेंसेस नेट प्रॉफिट माइनस अंत नॉन बिजनेस एक्सपेंसेस माइनस अदर नावे आगे कैपिटल एक्सपेंडिचर ऑन फैमिली प्लानिंग कैपिटल एक्सपेंडिचर वन टाइम एक्सपेंडिचर हाउदा कैपिटल एक्सपेंडिचर वन टाइम एक्सपेंडिचर लक्ष रूपये खर्च इनकम टैक्स प्रोविजन ऐन अंद्रे वन टाइम एक्सपेंडिचर न फुल प्रॉफिट एंड लॉस अकाउंट डेबिट अल्ली तगोबेडि अदरल्ली 20 मात्र तगोळ्ळि 20% अंद्रे 1/5 मात्र तगोळ्ळि अंत हेळुत्ते इवन एन माडिद्दारे अंद्रे अंद्रे 1 लक्षदल्ली 1/5 अंद्रे एष्टु अंद्रे 20,000 आगुत्ते 20,000 डेबिट माडो अंद्रे अवनु 1 लक्ष रूपायि फुल अमौंट माड्बिट्टिद्दाने हागाद्रे 1 लक्षदल्ली 20,000 होद्रे अथवा 1 लक्षदल्ली 4/5 ಹೋದ್ರೆ ಇನ್ನ 4/5 80,000 ಅಷ್ಟು ನಾನ್ ಬಿಸ್ನೆಸ್ ಆಗುತ್ತೆ ನೆಕ್ಸ್ಟ್ ಬಿಸ್ನೆಸ್ ಇನ್ಕಮ್ಸ್ ನಾಟ್ ಕ್ರೆಡಿಟೆಡ್ ಅಂತ ಇದೆ ಅಂದ್ರೆ ಯಾವುದಾದ್ರು ಅಡ್ಜಸ್ಟ್ಮೆಂಟ್ ಅಲ್ಲಿ ಏನಾದ್ರು ಯಾವುದಾದ್ರು ಬಿಸ್ನೆಸ್ ಇನ್ಕಮ್ ನ ತಗೊಳ್ಳದಾಗೆ ಬಿಟ್ಬಿಟ್ಟಿದೀವಾ ಅಂತ ಯಾವುದು ಇಲ್ಲ ನಿಲ್ ಹಾಕಿದ್ದೀನಿ ಓಪನಿಂಗ್ ಸ್ಟಾಕ್ ಕ್ಲೋಸಿಂಗ್ ಸ್ಟಾಕ್ ಬಗ್ಗೆ ಇನ್ಫಾರ್ಮೇಷನ್ ಇಲ್ಲ ಎರಡನ್ನು ನಿಲ್ ಅಂತ ಹಾಕಿದ್ದೀನಿ ಇನ್ನ
ಲೆಸ್ ಐಟಮ್ಸ್ ಅಲ್ಲಿ ಮೊದಲನೇದು ಬಂದು ನಾನ್ ಬಿಸ್ನೆಸ್ ಇನ್ಕಮ್ ಅಂದ್ರೆ ಬಿಸ್ನೆಸ್ ಗೆ ಸಂಬಂಧ ಪಡದೇ ಇರತಕ್ಕಂಥವು ಯಾವ ಯಾವವು ಅಂದ್ರೆ ಫಸ್ಟ್ ಪಾಯಿಂಟ್ ಕ್ವಶನ್ ಅಲ್ಲಿ ಬ್ಯಾಡ್ ಡೆಟ್ಸ್ ಅಲೌಡ್ ಅರ್ಲಿಯರ್ ರಿಕವರ್ಡ್ ಡ್ಯೂರಿಂಗ್ ದ ಪ್ರೀವಿಯಸ್ ಇಯರ್ 10,000 ಅಂತ ಇದೆ ನೋಡಿ ಬ್ಯಾಡ್ ಡೆಟ್ಸ್ ಅಂದ್ರೆ ನಮಗೆ ಬಿಸ್ನೆಸ್ ಗೆ ಕಂಪನಿಗೆ ಬರಬೇಕಾಗಿರ್ತಕ್ಕಂಥ ದುಡ್ಡು ಕಸ್ಟಮರ್ಸ್ ಇಂದ ಅದು ಬರಲ್ಲ ಯಾರೋ ಒಬ್ರು ಬ್ಯಾಡ್ ಡೆಟ್ ಆಗಿದ್ರು ಕೊಡದಂಗೆ ಲಾಸ್ ಆಗಿತ್ತು ಹೋದ ವರ್ಷ ಅದನ್ನ ಬಿಸ್ನೆಸ್ ಲಾಸ್ ಅಂತ ತೋರಿಸ್ಕೊಂಡಿದ್ವಿ ಅದೇ ಬಿಸ್ನೆಸ್ ಲಾಸ್ ಈ ಸಾರಿ ಬಂದು ವಾಪಸ್ ಕೊಟ್ಟಿದ್ದಾರೆ ನಮ್ಮ ಕಸ್ಟಮರ್ಸ್ ಅಂದ್ರೆ ಬಿಸ್ನೆಸ್ ಲಾಸ್ ಆಗಿತ್ತು ಅದು ರಿಕವರಿ ಆಗಿದೆ ಅದು ಬಿಸ್ನೆಸ್ ಇನ್ಕಮ್ ಆಗುತ್ತೆ ಅದಕ್ಕೆ ನಾನು ಇಲ್ಲಿ ತಗೊಂಡಿಲ್ಲ ಹಾಗೆ ಇಂಟ್ರೆಸ್ಟ್ ಆನ್ ಬ್ಯಾಂಕ್ ಡೆಪಾಸಿಟ್ಸ್ ಖಂಡಿತ ಇದು ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಸಂಬಂಧಪಟ್ಟಿರೋದೇ ಹೊರತು ಇನ್ಕಮ್ ಫ್ರಮ್ ಬಿಸ್ನೆಸ್ ಗೆ ಸಂಬಂಧಪಟ್ಟಿಲ್ಲ ಹಾಗೆ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಇದೆ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಕೂಡ ಅದು ಇನ್ಕಮ್ ಫ್ರಮ್ ಕ್ಯಾಪಿಟಲ್ ಗೇನ್ಸ್ ಗೆ ಸಂಬಂಧಪಟ್ಟಿರೋದು ನಾಟ್ ಫ್ರಮ್ ದ ಬಿಸ್ನೆಸ್ ಹಾಗೆ ಡಿವಿಡೆಂಡ್ ಫ್ರಮ್ ಇಂಡಿಯನ್ ಕಂಪನಿ ಇದು ಕೂಡ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಬಂದಿರೋದೇ ಹೊರತು ಯಾವುದೇ ಕಾರಣಕ್ಕೂ ಬಿಸ್ನೆಸ್ ಅಲ್ಲ ಸೊ ಅಲ್ಲಿಗೆ ಇಷ್ಟು ಡಿವಿಡೆಂಡ್ ಫ್ರಮ್ ಇಂಡಿಯನ್ ಕಂಪನಿನೂ ಆಯಿತು ಇಷ್ಟು ಕ್ರೆಡಿಟ್ಸ್ ಟು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಆಯಿತು ಇನ್ನ ಅಡ್ಜಸ್ಟ್ಮೆಂಟ್ಸ್ ಹೋದ್ರೆ ದೇರ್ ವಾಸ್ ಅನ್ ಅನ್ಅಬ್ಸಾರ್ಬ್ ಡಿಪ್ರಿಸಿಯೇಷನ್ ಆಫ್ 35,000 ಅಂತ ಇದೆ ಅನ್ಅಬ್ಸಾರ್ಬ್ ಡಿಪ್ರಿಸಿಯೇಷನ್ ಅಂದ್ರೆ ಏನು ಅಂದ್ರೆ ಹೋದ ವರ್ಷ ಯಾವುದೋ ರೀಸನ್ ಇಂದ ಯಾವ ರೀಸನ್ ಇಂದ ಅಂದ್ರೆ ಪ್ರಾಫಿಟ್ ಇಲ್ಲದೆ ಇರೋದ್ರಿಂದ ಅಥವಾ ಪ್ರಾಫಿಟ್ ಸಾಲದೆ ಇರೋದ್ರಿಂದ 35,000 ರೂಪಾಯಿ ಅಷ್ಟು ಡಿಪ್ರಿಸಿಯೇಷನ್ ಅಂದ್ರೆ ಅಸೆಟ್ ನ ಯೂಸ್ ಮಾಡಿರೋದ್ರಿಂದ ಅದರ ಬೆಲೆ ಕಡಿಮೆ ಆಗಿದೆ ಆ ಡಿಪ್ರಿಸಿಯೇಷನ್ ಮೈನಸ್ ಮಾಡ್ಲಿಕ್ಕೆ ಆಗಿರ್ಲಿಲ್ಲ ಡಿಡಕ್ಟ್ ಮಾಡಕ್ ಆಗಿರ್ಲಿಲ್ಲ ಅದು ಹಾಗೆ ಇತ್ತು ಅದನ್ನ ಈ ವರ್ಷ ತಗೊಂಬಂದಿದ್ದೀವಿ ಈ ವರ್ಷ ನಮ್ಮ ಹತ್ರ ಇನ್ಕಮ್ಸ್ ಇರೋದ್ರಿಂದ ಅಂತ ಬ್ರಾಟ್ ಫಾರ್ವರ್ಡ್ ಅನ್ಅಬ್ಸಾರ್ಬ್ ಡಿಪ್ರಿಸಿಯೇಷನ್ ಆಸ್ ಪರ್ ಬುಕ್ಸ್ ನ ನಾವಿಲ್ಲಿ ತೋರಿಸಬೇಕಾಗುತ್ತೆ ಎಕ್ಸ್ಪೆನ್ಸಸ್ ಅಂತ ನಾವು ತೋರಿಸಬೇಕಾಗುತ್ತೆ ಯಾಕೆಂದ್ರೆ ಇಟ್ ಈಸ್ ಎ ಬಿಸ್ನೆಸ್ ಎಕ್ಸ್ಪೆನ್ಸಸ್ ವಿಚ್ ವಿ ನೀಡ್ ಟು ಡಿಡಕ್ಟ್ ನೆಕ್ಸ್ಟ್ ಬ್ರಾಟ್ ಫಾರ್ವರ್ಡ್ ಅನ್ಅಬ್ಸಾರ್ಬ್ ಕ್ಯಾಪಿಟಲ್ ಲಾಸಸ್ 40,000 ಅಂತ ಇದೆ ನೋಡಿ ಕ್ಯಾಪಿಟಲ್ ಲಾಸ್ ಅಂದ್ರೆ ಏನು ಅಂದ್ರೆ ಯಾವ್ದಾದ್ರೂ ಕ್ಯಾಪಿಟಲ್ ಅಸೆಟ್ ಅನ್ನ ನಾವು ಮಾರಿ ಅದರಿಂದ ಲಾಸ್ ಆಗಿದ್ರೆ ಆ ಲಾಸ್ ಅನ್ನ ನಾವು ಮೈನಸ್ ಮಾಡಬೇಕಾಗುತ್ತೆ ಯಾವ ವರ್ಷ ಪ್ರಾಫಿಟ್ ಬಂದಿದೆ ಅಥವಾ ಯಾವ ವರ್ಷ ಇನ್ಕಮ್ ಬಂದಿದೆ ಆ ವರ್ಷದಲ್ಲಿ ಅದನ್ನ ಮೈನಸ್ ಮಾಡಬೇಕಾಗಿತ್ತು ಹೌದಾ ಈಗ ನನಗೆ ಒಂದ್ ಬಿಸ್ನೆಸ್ ನಲ್ಲಿ ಲಾಭ ಬಂದಿದೆ ಇನ್ನೊಂದು ಬಿಸ್ನೆಸ್ ನಲ್ಲಿ ಲಾಸ್ ಆಗಿದೆ ಅಂತ ಇಟ್ಕೊಳ್ಳಿ ಇನ್ನೊಂದು ಬಿಸ್ನೆಸ್ ಅಲ್ಲಿ ಆಗಿರ್ತಕ್ಕಂಥ ಲಾಸ್ ಅನ್ನ ಮೊದಲನೇ ಬಿಸ್ನೆಸ್ ನಲ್ಲಿ ಆಗಿರ್ತಕ್ಕಂಥ ಪ್ರಾಫಿಟ್ ಅಲ್ಲಿ ಮೈನಸ್ ಮಾಡಬಹುದು ಇದನ್ನೇ ಸೆಟ್ ಆಫ್ ಅಂಡ್ ಕ್ಯಾರಿ ಫಾರ್ವರ್ಡ್ ಅಂತ ಹೇಳ್ತೀವಿ ಈಗ ಈ ಸೆಟ್ ಆಫ್ ಮಾಡ್ಲಿಕ್ಕೆ ಹೋದ ವರ್ಷ ಆಗಿರ್ಲಿಲ್ಲ ಆದ್ರೆ ಇದು ಎಂತ ಲಾಸ್ ಅಂದ್ರೆ ಕ್ಯಾಪಿಟಲ್ ಲಾಸ್ ಇದು ಖಂಡಿತ ಬಿಸ್ನೆಸ್ ಲಾಸ್ ಅಲ್ಲ ಅವನೇನಾದ್ರೂ ಕ್ಲಿಯರ್ ಆಗಿ ಕೊಟ್ಟಿದ್ರೆ ಬಿಸ್ನೆಸ್ ಲಾಸ್ ಬ್ರಾಟ್ ಫಾರ್ವರ್ಡ್ ಅನ್ಅಬ್ಸಾರ್ಬ್ ಬಿಸ್ನೆಸ್ ಲಾಸ್ ಆಸ್ ಪರ್ ಬುಕ್ಸ್ ಅಂತ ಕೊಟ್ಟಿದ್ರೆ ಅದನ್ನು ಕೂಡ ಇಲ್ಲಿ ಮಾಡಬಹುದು ಆದ್ರೆ ಯಾವುದು ಬಿಸ್ನೆಸ್ ಲಾಸ್ ಇಲ್ಲ ಅದು ಕ್ಯಾಪಿಟಲ್ ಲಾಸ್ ಆಗಿರೋದ್ರಿಂದ ಇಲ್ಲಿ ಬಿಟ್ಬಿಟ್ಟಿದ್ವಿ ಅಲ್ಲಿಗೆ ಟೋಟಲ್ ಇದನ್ನ ಇಷ್ಟು ಟೋಟಲ್ ನ 7,50,000 ಟೋಟಲ್ ಮಾಡಿದ್ರೆ 9,50,000 ಬರುತ್ತೆ ಲೆಸ್ ಐಟಮ್ಸ್ ಅಲ್ಲಿ ಇರ್ತಕ್ಕಂಥ ಟೋಟಲ್ ಮಾಡಿದ್ರೆ 1,85,000 ಬರ್ತಾ ಇದೆ ಮೈನಸ್ ಮಾಡಿದ್ರೆ ಬರೋದು ಟ್ಯಾಕ್ಸಬಲ್ ಇನ್ಕಮ್ ಫ್ರಮ್ ಬಿಸ್ನೆಸ್ 7,65,000 ಆಗುತ್ತೆ 7,65,000 ಓಕೆನಾ ಈಗ ನೆಕ್ಸ್ಟ್ ಸ್ಟೆಪ್ ಏನಪ್ಪಾ ಅಂದ್ರೆ ಟೋಟಲ್ ಇನ್ಕಮ್ ಕಂಪ್ಯೂಟ್ ಮಾಡೋದು ಟೋಟಲ್ ಇನ್ಕಮ್ ಏನ್ ತಗೊಳ್ತೀವಿ ಅಂದ್ರೆ ನಮ್ಗೆ ಇನ್ಕಮ್ ಕಂಪನಿಗೆ ಇರೋದೇ 4 ಇನ್ಕಮ್ಸ್ ಒಂದು ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ನೋಡಿ ಈ ಅದರ್ ಇನ್ಕಮ್ಸ್ ಏನಿದೆ ಅಲ್ವಾ ಟೋಟಲ್ ಇನ್ಕಮ್ ಟೋಟಲ್ ಇನ್ಕಮ್ ಮಾಡ್ಬೇಕಾದ್ರೆ ನೀವು ಕ್ವಶನ್ ನೋಡೋ ಅವಶ್ಯಕತೆ ಏನು ಇಲ್ಲ ಇಲ್ಲಿ ನೋಡಿದ್ರೆ ಸಾಕು ನೋಡಿ ಇಲ್ಲಿ ಲೆಸ್ ಐಟಮ್ ಅಲ್ಲಿ ಮೊದಲನೇದು ನಾನ್ ಬಿಸ್ನೆಸ್ ಇನ್ಕಮ್ ಅಂತ ಇದೆ ಅಲ್ವಾ ಅದ್ ನೋಡಿದ್ರೆ ಸಾಕು ಇಲ್ಲಿ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಅಂತ ಎಲ್ಲಾದ್ರೂ ಇದೆಯಾ ಇಲ್ಲ ನಿಲ್ ಅಂತ ನೆಕ್ಸ್ಟ್ ಹೆಡ್ ಆಫ್ ಇನ್ಕಮ್ ಯಾವುದು ಟ್ಯಾಕ್ಸಬಲ್ ಇನ್ಕಮ್ ಫ್ರಮ್ ಬಿಸ್ನೆಸ್ ನೋಡಿ ಟ್ಯಾಕ್ಸಬಲ್ ಇನ್ಕಮ್ ಫ್ರಮ್ ಬಿಸ್ನೆಸ್ ಬಂದು 7,65,000 ಇದೆ ಸೊ ಅದನ್ನ ಇಲ್ಲಿ ಹಾಕೊಂಡಿದ್ವಿ ನೆಕ್ಸ್ಟ್ ಇನ್ಕಮ್ ಫ್ರಮ್ ಕ್ಯಾಪಿಟಲ್ ಗೇನ್ ಅಂತ ಇದೆ ಇನ್ಕಮ್ ಫ್ರಮ್ ಕ್ಯಾಪಿಟಲ್ ಗೇನ್ ಅಲ್ಲಿ ನಮ್ಗೆ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ 1,00,000 ಇದೆ ಅಡ್ಜಸ್ಟ್ಮೆಂಟ್ ಏನ್ ಹೇಳುತ್ತೆ ಅಂದ್ರೆ ಬ್ರಾಟ್ ಫಾರ್ವರ್ಡ್ ಅನ್ಅಬ್ಸಾರ್ಬ್ಡ್ ಕ್ಯಾಪಿಟಲ್ ಲಾಸ್ ಅಂತ ಇದೆ ಆ ಕ್ಯಾಪಿಟಲ್ ಲಾಸ್ ನ ಕ್ಯಾಪಿಟಲ್ ಗೇನ್ ಅಲ್ಲಿ ಏನ್ ಮಾಡ್ತಾ ಇದೀನಿ ಸೆಟ್ ಆಫ್ ಮಾಡ್ತಾ ಇದೀನಿ 60,000 ಬರ್ತಾ ಇದೆ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಥವಾ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಇನ್ನ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಅಲ್ಲಿ ಇಂಟ್ರೆಸ್ಟ್ ಆನ್ ಬ್ಯಾಂಕ್ ಡೆಪಾಸಿಟ್ಸ್ ಅಂತ ಅದು ಟ್ಯಾಕ್ಸಬಲ್ ಆಗುತ್ತೆ
ಡಿವಿಡೆಂಡ್ ಫ್ರಮ್ ಇಂಡಿಯನ್ ಕಂಪನಿ ಎಕ್ಸೆಂಪ್ಷನ್ ಆಗುತ್ತೆ, ಯಾಕೆಂದ್ರೆ ಅದು ಆಲ್ರೆಡಿ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಕಲ್ತಿದೀವಿ. ಎನಿ ಡಿವಿಡೆಂಡ್ ಫ್ರಮ್ ಇಂಡಿಯನ್ ಕಂಪನಿ ಆರ್ ಡೊಮೆಸ್ಟಿಕ್ ಕಂಪನಿ ಇಸ್ ಎಕ್ಸೆಂಪ್ಟ್ ಅಂತ ಹೇಳಿ. ಸೊ ಅಲ್ಲಿಗೆ ಟೋಟಲ್ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ 30,000. ಈಗ ಈ ನಾಲ್ಕು ಹೆಡ್ಸ್ ಆಫ್ ಇನ್ಕಮ್ ಟೋಟಲ್ ಮಾಡಿದ್ರೆ 8,55,000 ಬರ್ತಾ ಇದೆ. ಇದರಲ್ಲಿ ಡಿಡಕ್ಷನ್ಸ್ ಅಂಡರ್ ಸೆಕ್ಷನ್ ಎಟಿಜಿ. ಎಟಿಜಿ ಅಂದ್ರೆ ಏನು? ಡೊನೇಷನ್. ನಿಮ್ಗೆ ಎಲ್ಲಾ ಪ್ರಾಬ್ಲಮ್ ಅಲ್ಲೂ ಎಟಿಜಿ ಅನ್ನೋದು ಒಂದು ಡಿಡಕ್ಷನ್ ಇರುತ್ತೆ. ಸೊ ಅದೊಂದು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಸಾಕಾಗುತ್ತೆ. ಸೊ ಈಗ ಎಟಿಜಿ ನಲ್ಲಿ ಏನ್ ರೂಲ್ ಹೇಳುತ್ತೆ ಅಂದ್ರೆ, ಕೆಲವು ಡೊನೇಷನ್ಸ್ ಕೊಟ್ರೆ ನೀವು ಎಷ್ಟು ಡೊನೇಷನ್ ಕೊಟ್ಟಿದ್ರೆ ಅದರ 100% ಅಷ್ಟು ಇಲ್ಲಿ ಮೈನಸ್ ಮಾಡಬಹುದು. ಆದ್ರೆ ಕೆಲವು ಡೊನೇಷನ್ಸ್ ನೀವು ಎಷ್ಟು ಕೊಟ್ಟಿರ್ತೀರ ಅದರಲ್ಲಿ 50% ಮಾತ್ರ ಬರುತ್ತೆ. ಆ ಬಂದಿರತಕ್ಕಂತ 50% ಅನ್ನ ನಾವು ನಮ್ಮ ಗ್ರಾಸ್ ಟೋಟಲ್ ಇನ್ಕಮ್ ಅಲ್ಲಿ 10% ನ ಕಂಪೇರ್ ಮಾಡ್ತೀವಿ. ನೋಡಿ, 50% ಆಫ್ ಡೊನೇಷನ್, ನಾವು ಮಾಡಿರೋ ಡೊನೇಷನ್ 20,000. 20,000 50% 10,000 ಹಾಗೆ ಈ 10,000 ಗ್ರಾಸ್ ಟೋಟಲ್ ಇನ್ಕಮ್ ನ 10% ಗೆ ಲೆಕ್ಕ ಹಾಕ್ತೀವಿ. ಈ ಎರಡು ಯಾವ್ದು ಕಡಿಮೆ ಇದೆ? 10,000 ಕಡಿಮೆ ಇದೆ. ಆಗ 10,000 ನ ಈ ಜಿಟಿಐ ಗ್ರಾಸ್ ಟೋಟಲ್ ಇನ್ಕಮ್ ಗೆ ಮೈನಸ್ ಮಾಡಿ ಬಂದಿರೋದನ್ನ ಟೋಟಲ್ ಇನ್ಕಮ್ ಅಂತ ಕರಿತೀವಿ. ಓಕೆನಾ? ಸೊ ಅಲ್ಲಿಗೆ ಟೋಟಲ್ ಇನ್ಕಮ್ ಎಷ್ಟು ಬಂತು? 8,45,000 ಬಂತು. ಇನ್ನ ಲಾಸ್ಟ್ ಸ್ಟೆಪ್ ಅಲ್ಲಿ ಕಂಪ್ಯೂಟೇಷನ್ ಆಫ್ ಟ್ಯಾಕ್ಸ್ ಲೈಬಿಲಿಟಿ ಮಾಡ್ಬೇಕಾದ್ರೆ ಯೂಶುವಲ್ ಆಗಿ ಇದನ್ ಮಾತ್ರ ಕಂಪಲ್ಸರಿ ಎಲ್ಲಾ ಪ್ರಾಬ್ಲಮ್ ಅಲ್ಲೂ ಹೀಗೆ ಬರ್ಕೊಳ್ಳಿ. ಸೊ ದಟ್ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಮೊದಲನೇದು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಇದೆಯಾ? ನೋಡಿ ನೋಡಿ, ಸೆಕೆಂಡ್ ಸ್ಟೇಟ್ಮೆಂಟ್ ಮಾಡ್ಬೇಕಾದ್ರೆ ಫಸ್ಟ್ ಸ್ಟೇಟ್ಮೆಂಟ್ ಇಂದ ಮಾಡಿದ್ವಿ, ಥರ್ಡ್ ಸ್ಟೇಟ್ಮೆಂಟ್ ಮಾಡ್ಬೇಕಾದ್ರೆ ಥರ್ಡ್ ಸ್ಟೇಟ್ಮೆಂಟ್ ಇಂದ ಮಾಡಿ ನೋಡ್ಕೊಂಡು ಸೆಕೆಂಡ್ ಸ್ಟೇಟ್ಮೆಂಟ್ ಇಂದ ನೋಡ್ಕೊಂಡು ಮಾಡಿ. ಇಲ್ಲಿ ಯಾವುದು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಇಲ್ಲ, ಇರೋದೇ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್. ಅದ್ರ ಮೇಲೆ 20% 12,000 ಬರುತ್ತೆ. ಅಂದ್ರೆ ಈ 60,000 ಮೇಲೆ 12% ಮಾಡಿದ್ವಿ. ಈ ನಾವು ಉಳಿದಂತೆ ಕ್ಯಾಶುವಲ್ ಇನ್ಕಮ್ ಏನು ಇಲ್ಲ, ನಿಲ್ಲ ಹಾಕ್ತಿದೀನಿ. ಅದರ್ ಇನ್ಕಮ್ಸ್ ಅಂದ್ರೆ ಇನ್ಯಾವ್ದು ಇರುತ್ತೆ ನೋಡಿ, ಟೋಟಲ್ ಇನ್ಕಮ್ ನಮ್ಮ ಹತ್ರ 8,45,000 ಇತ್ತು. 8,45,000 ಅದರಲ್ಲಿ ಆಲ್ರೆಡಿ ಈ 60,000 ಗೆ ಟ್ಯಾಕ್ಸ್ ಕಟ್ಬಿಟ್ಟಿದ್ವಿ 12,000. ಅದಕ್ಕೆ ಇನ್ನೆಷ್ಟು ಬರುತ್ತೆ? 7,85,000. ಈ 7,85,000 ಮೇಲೆ 25% ಟ್ಯಾಕ್ಸ್ ರೇಟ್ ಹಾಕ್ತಿವಿ. ಯಾಕೆ ಸರ್ 25% ಅಂದ್ರೆ, ಕಂಪನಿ ಅಸ್ಯೂಮ್ ಮಾಡ್ಕೊಳ್ಬೇಕು 250 ಕೋಟಿಗಿಂತಲೂ ಕಡಿಮೆ ಟರ್ನ್ ಓವರ್ ಇದೆ ಅಂತ ಅನ್ಕೋ. ಓಕೆನಾ? ಅಲ್ಲಿಗೆ ಟ್ಯಾಕ್ಸ್ 196,250 ಬರುತ್ತೆ. ಈಗ 2,08,250 ಟೋಟಲ್ ಟ್ಯಾಕ್ಸ್, ಅದಕ್ಕೆ ಸರ್ ಚಾರ್ಜ್ ಆಡ್ ಮಾಡಬೇಕು. ಸರ್ ಚಾರ್ಜ್ ಇಲ್ಲ, ಕಾರಣ ಏನು ಅಂದ್ರೆ ನಮ್ಮ ಟೋಟಲ್ ಇನ್ಕಮ್ ಏನಾಗಿಲ್ಲ, 1 ಕೋಟಿ ರೂಪಾಯಿಗಿಂತಲೂ ಜಾಸ್ತಿ ಇಲ್ಲ. ಓಕೆನಾ? ನಮ್ಮ ಟೋಟಲ್ ಇನ್ಕಮ್ ಏನಾಗಿಲ್ಲ, 1 ಕೋಟಿಗಿಂತಲೂ ಜಾಸ್ತಿ ಇಲ್ಲ. ಅದಕ್ಕೋಸ್ಕರ ಸರ್ ಚಾರ್ಜ್ ಏನು ಮಾಡಕ್ಕೆ ಹೋಗ್ಬೇಡಿ, ಅದೇ ಅಮೌಂಟ್ ಬರುತ್ತೆ. ನೆಕ್ಸ್ಟ್ ಲಾಸ್ಟ್ ಅಲ್ಲಿ ಹೆಲ್ತ್ ಅಂಡ್ ಎಜುಕೇಶನ್ ಸೆಸ್ 4%, ಈ 2,08,250 ಮೇಲೆ 4% ಮಾತ್ರ ಬರುತ್ತೆ. ಅಲ್ಲಿಗೆ ಟೋಟಲ್ ಟ್ಯಾಕ್ಸ್ ಲೈಬಿಲಿಟಿ 2,16,580 ಬರುತ್ತೆ. ಸೊ ದಿಸ್ ಇಸ್ 2017 ಕ್ವಶನ್ ಪೇಪರ್, ಕ್ಲೀನ್ ಆಗಿ ಬರ್ಕೊಡಿ.